ಇನ್ನು ಮುಂಬರುವ ಚುನಾವಣೆಗೆ ದಳಪತಿಗಳು ಕೂಡ ರಣತಂತ್ರವನ್ನ ರೂಪಿಸ್ತಾ ಇದ್ದಾರೆ. ಈಗಾಗಲೇ ಪಂಚರತ್ನ ರಥಯಾತ್ರೆಯ ಮೂಲಕ ರಾಜ್ಯದ ಜನರ ಮನೆ ಮನೆಗೆ ತಲುಪುವಂತ ಪ್ರಯತ್ನಗಳು ಕೂಡ ನಡೆಯತಾ ಇದೆ. ಮುಂಬರುವ ಚುನಾವಣೆಗೆ ದಳಪತಿ ರಣತಂತ್ರ ರೂಪಿಸ್ತಾ ಇದ್ದಾರೆ. ಉತ್ತರ ಕರ್ನಾಟಕ ಭಾಗದಲ್ಲಿ ಪಕ್ಷವನ್ನ ಬಲಗೊಳಿಸುವುದಕ್ಕೆ ಹೊಸ ತಂಡವನ್ನು ರಚನೆ ಮಾಡಲಾಗಿದೆ. ಹೊಸ ತಂಡವನ್ನ ರಚಿಸಿದ್ದಾರೆ ಮಾಜಿ ಸಿಎಂ ಎಚ್ಡಿ ಕುಮಾರಸ್ವಾಮಿ ಅವರು. ಜೆಡಿಎಸ್ ರಾಜ್ಯ ವಕ್ತಾರರಾಗಿ ಹೋರಾಟಗಾರ ಶಂಕರ್ ಅವರನ್ನು ಕೂಡ ನೇಮಕ ಮಾಡಲಾಗಿದೆ. ಹುಬ್ಬಳ್ಳಿಯಲ್ಲಿ ಪಕ್ಷ ಸಂಘಟಿಸುವುದಕ್ಕೆ ಶಂಕರ್ ಎಸ್ ಶೇಟ್ಗೆ ಸೂಚನೆಯನ್ನ ಕೊಡಲಾಗಿದೆ. ಹುಬ್ಬಳ್ಳಿಯಲ್ಲಿ ಪಂಚರತ್ನ ಯಾತ್ರೆ ಮುನ್ನವೇ ಪಕ್ಷ ಬಲವರ್ಧನೆಗೆ ತಯಾರಿಯನ್ನ ಮಾಡಿಕೊಳ್ಳಲಾಗುತ್ತದೆ. ಮೂಲಕ ಮುಂದಿನ ಚುನಾವಣೆಯನ್ನ ಗಮನದಲ್ಲಿಟ್ಟುಕೊಂಡು ಜೆಡಿಎಸ್ ಕೂಡ ಪಕ್ಷವನ್ನ ಬಲಪಡಿಸುವುದಕ್ಕೆ ಮುಂದಾಗಿದೆ. ಹಾಗಾಗಿ ಜೆಡಿಎಸ್ ರಾಜ್ಯ ವಕ್ತಾರರಾಗಿ ಹೋರಾಟಗಾರ ಶಂಕರ್ ಅವರನ್ನ ನೇಮಕ ಮಾಡಲಾಗಿದೆ. ಕರ್ನಾಟಕದ ಸರ್ವಾಂಗೀಣ ಅಭಿವೃದ್ಧಿಗೆ ಮುಖ್ಯಮಂತ್ರಿ ಇವರು ಜನರಿಗೆ ಪ್ರತಿನಿತ್ಯ ಬೇಕಾಗಿರುವ ಲಾಂಡ್ರಿ ಬಿಸ್ನೆಸ್ ಶುರು ಮಾಡಿ ತಿಂಗಳಿಗೆ 3 ಲಕ್ಷ ಲಾಭ ಮಾಡ್ತಿದ್ದಾರೆ. ನೀವು ಕಲಿಬೇಕಾ? ಫ್ರೀಡಂ ಆಪ್ ಅನ್ನು ಈಗಲೇ ಡೌನ್ಲೋಡ್ ಮಾಡಿ. ಕುಮಾರಣ್ಣನವರೇ ಉತ್ತರ ಅಂತಕಂತ ಅಭಿಯಾನವನ್ನು ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಉತ್ತರ ಕರ್ನಾಟಕದ ಪ್ರತಿಯೊಂದು ಜಿಲ್ಲೆಯಲ್ಲಿ, ಪ್ರತಿಯೊಂದು ಅಸೆಂಬ್ಲಿ ಕಾನ್ಸ್ಟಿಟ್ಯೂಯೆನ್ಸಿಗೆ, ಪ್ರತಿಯೊಂದು ಗ್ರಾಮಕ್ಕೆ, ಪ್ರತಿಯೊಂದು ತಾಲೂಕಿಗೆ, ಪ್ರತಿಯೊಂದು ಮನೆಗೂ ಹೋಗ್ಬಿಟ್ಟು ಮಾತನ್ನು ಹೇಳ್ತೀವಿ. ಉತ್ತರ ಕರ್ನಾಟಕದ ಮತ್ತು ಕರ್ನಾಟಕದ ಸರ್ವಾಂಗೀಣ ಅಭಿವೃದ್ಧಿಗೆ ಮುಖ್ಯಮಂತ್ರಿ ಕುಮಾರಣ್ಣನವರೇ ರಿಯಲ್ ಉತ್ತರ ಅಂತ. ಇದು ಯಾಕೆಂದರೆ ದಿಸ್ ಇಸ್ ದ ನೀಡ್ ಆಫ್ ದಿ ಅವರ್. ನಿನ್ನೆ ರಾತ್ರಿ ಬಸವಣ್ಣನವರ ಒಂದು ಮೂರ್ತಿ ಹುಬ್ಬಳ್ಳಿಯಲ್ಲಿ ಫ್ಲೈಓವರ್ ಅನ್ನಕ ನೆಪ ಕೊಟ್ಟುಬಿಟ್ಟು ಏಕದಂ ಸೈಡ್ ಸರಿಸಿದ್ರು. ನೇರವಾಗಿ ಬಿ ಜೆ ಪಿಗೆ ಒಂದು ಪ್ರಶ್ನೆಯನ್ನು ಕೇಳ್ತೀನಿ. ಇದೇ ಒಂದು ಧೈರ್ಯ ನೀವು ಸ್ವಾಮಿ ವಿವೇಕಾನಂದವ್ರ ಮೂರ್ತಿ ಮುಟ್ಟೋದಕ್ಕೆ ನೀವು ಧೈರ್ಯ ತೋರಿಸಿದ್ರ? ಯಾಕೆ ಹೇಳಿ, ನೀವು ರಾಷ್ಟ್ರೀಯ ಪಕ್ಷಗಳು. ರಾಷ್ಟ್ರೀಯ ಪಕ್ಷಗಳು ಹೆಂಗಿದ್ದಾವೆ ಅಂದರೆ ಒಂದು ರೀತಿ ಚೋಲೆ ಭಟ್ರು ಇದ್ದಂಗೆ. ರೀಜನಲ್ ಪಾರ್ಟಿ ಏನಿದೆ ಒಂದು ರೀತಿಯ ಬಸವೇಶ್ವರ ಖಾನಾವಳಿಯ ಒಂದು ರೊಟ್ಟಿ ಊಟ ಇದ್ದಂಗೆ. ಅದಕ್ಕೆ ಹೇಳೋದು, ರೀಜನಲ್ ಪ್ರಾಬ್ಲಮ್ಸ್ ನೀಡ್ಸ್ ರೀಜನಲ್ ಸೊಲ್ಯೂಷನ್ಸ್ ಆ್ಯಂಡ್ ಕರ್ನಾಟಕ. ಇವರು ಜನರಿಗೆ ಪ್ರತಿನಿತ್ಯ ಬೇಕಾಗಿರುವ ಲಾಂಡ್ರಿ ಬಿಸ್ನೆಸ್ ಶುರು ಮಾಡಿ ತಿಂಗಳಿಗೆ 3 ಲಕ್ಷ ಲಾಭ ಮಾಡ್ತಿದ್ದಾರೆ. ನೀವು ಕಲಿಬೇಕಾ? ಫ್ರೀಡಂ ಆ್ಯಪ್ ಅನ್ನು ಈಗಲೇ ಡೌನ್ಲೋಡ್ ಮಾಡಿ.